ಹಾಯ್ ಎವ್ರಿವನ್, ಇವತ್ತು ಅಮೆಝಾನಿಂದ ಚಿಕ್ಕ ಪುಟ್ಟ ಐಟಮ್ಸ್ ತರಿಸಿದ್ದೆ, ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಏನೇನು ತರಿಸಿದ್ದೆ, ಅದು ಹೆಂಗೆ ಅನ್ನಿಸ್ತು ನನಗೆ. ದಿಸ್ ಈಸ್ ಆಫ್ಟರ್ 10 ಡೇಸ್ ಆರ್ 7 ಡೇಸ್, ಆ ವೀಕ್ ಅನಿಸುತ್ತೆ. ಸೊ ತೋರಿಸ್ತೀನಿ ನಾನು ಏನೇನು ತರಿಸಿದ್ದೀನಿ ಅಂತ. ಆ್ಯಂಡ್ ಫಸ್ಟ್ ಒನ್ ಇಸ್ ಅ ರೂಮ್ ಫ್ರೆಷ್ನರ್. ಇದು ಅಮೋಗ್ ಅವ್ರದ್ದು 2 ಫ್ಲೇವರ್ಸ್ ಆರ್ 2 ಫ್ರೇಗ್ರೆನ್ಸ್ ತರಿಸಿದ್ದೀನಿ. ಒಂದು ರಿಲ್ಯಾಕ್ಸಿಂಗ್ ಆ್ಯಂಡ್ ರಿಫ್ರೆಷಿಂಗ್, ಆ್ಯಂಡ್ ಒಂದು ಕಾಮಿನ್. ಇದು ಎರಡು ನಂಗೆ ತುಂಬ ಇಷ್ಟ ಆಯಿತು. ಇದು ಸ್ಯಾಂಡಲ್ ಸ್ಮೆಲ್ ಬರುತ್ತೆ, ಇದು ಸ್ವಲ್ಪ ರಿಫ್ರೆಷಿಂಗ್ ಸ್ಮೆಲ್ ಬರುತ್ತೆ. ಇದೆರಡು ತುಂಬ ಚೆನ್ನಾಗಿದೆ. ಆ್ಯಂಡ್ ಓಪನ್ ಆ್ಯಂಡ್ ಶೋ ಯು ಹೌ ಇಟ್ ವರ್ಕ್ಸ್. ಸೊ ಇದು ಹಿಂಗೆ ಕ್ಲೋಸ್ ಇರುತ್ತೆ, ಸೊ ಇಟ್ ಇಸ್ ಸೋ ಪ್ರಿಟಿ. ಈ ಥರ ಓಪನ್ ಮಾಡಿ ಆ ಧೂಪನ ಹಚ್ಚಕ್ಕೆ ಒಂದು ಚಿಕ್ಕದು ಪ್ಲೇಟ್ ಥರನೂ ಕೊಟ್ಟಿರ್ತಾರೆ. ಸೊ ದಿಸ್ ಇಸ್ ವೆರಿ ನೈಸ್. ಇದು ಸ್ಯಾಂಡಲ್ ಸ್ಮೆಲ್ ಬರುತ್ತೆ, ಆ್ಯಂಡ್ ಇದು ರಿಫ್ರೆಷಿಂಗ್ ಇದೆ. ಇದೆರಡು, ಸೊ ಇದೆರಡು ತರಿಸ್ದೆ. ಆ್ಯಂಡ್ ಸೆಕೆಂಡ್ ಇಸ್ ಲಿಪ್ ಬಾಮ್ ತರಿಸ್ದೆ. ನ್ಯಾಟ್ ಹ್ಯಾಬಿಟ್ ಅಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ವೀಡಿಯೋಸ್ ಎಲ್ಲ ಬರ್ತಿತ್ತು, ಸೊ ಅದಕ್ಕೋಸ್ಕರ ಫಸ್ಟ್ ಇವ್ರದ್ದು ಲಿಪ್ ಬಾಮ್ ಏನಾರಿದ್ರೆ ಟ್ರೈ ಮಾಡೋಣ ಅಂತ ತರಿಸ್ದೆ. ಸೊ ಲಿಪ್ ಬಾಮ್ ಚೆನ್ನಾಗಿದೆ, ಸ್ವಲ್ಪ ಲೈಕ್ ಬೀಟ್ರೂಟ್ ಸ್ಮೆಲ್ ಬರುತ್ತೆ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು ಇಲ್ಲಿ ಡ್ರೈಡ್ ರೋಸ್ ಪೆಟಲ್ ಹಾಕಿದ್ದಾರೆ. ದಿಸ್ ಇಸ್ ವೆರಿ ನೈಸ್. ನೈಟ್ ಹೊತ್ತು ಲಿಪ್ ಮಾಸ್ಕ್ ಥರ ಹಾಕ್ಕೊಂಡು ಮಾಡ್ಕೋಬೋದು. ಆ್ಯಂಡ್ ಕ್ಯೂಟಾಗಿದೆ, ಚಿಕ್ಕದಾಗಿದೆ. ಸೊ ಎಲ್ಲರೂ ಜೀನ್ಸ್ ಪ್ಯಾಂಟಲ್ಲೂ ಹಾಕ್ಕೊಂಡು ಲೈಕ್ ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಲಿಪ್ ಬಟರ್ ಅಂತಿದೆ, ಬಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಪಿಗ್ಮೆಂಟೇಷನ್ ಏನೇ ಇತ್ತು ನನ್ನ ಲಿಪ್ಸಲ್ಲಿ ಅದನ್ನು ಕೂಡ ಸ್ವಲ್ಪ ಫೇಡ್ ಆಗಿದೆ ಅಂತ ಅನಿಸುತ್ತೆ ಇದನ್ನು ಹಚ್ಚಿದ ಮೇಲೆ. ಸೊ ನೆಕ್ಸ್ಟ್ ಇಸ್ ಸಮ್ಮರ್ ಸನ್ಸ್ಕ್ರೀನ್. ಆ್ಯಕ್ಚುಲಿ ಎಲ್ಲ ಸೀಸನ್ನು ಹಾಕಬೇಕು, ಸೊ ಸಮ್ಮರ್ ಅಂತ ಏನಿಲ್ಲ. ಸೊ ಅದಕ್ಕೋಸ್ಕರ ಅರ್ಥ ರಿದಮ್ ಅವ್ರದ್ದು ಸನ್ಸ್ಕ್ರೀನ್ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. SPF 50 ಇದೆ. ಇದನ್ನು ಯೂಸ್ ಮಾಡಿ ಹಚ್ಚಿ ಇದು ಹೆಂಗಿದೆ, ಆಯಿಲಿ ಫೀಲ್ ಆಗುತ್ತಾ ಅಥವಾ ಹೆಂಗೆ ಅಂತ ನೋಡಿ ನಿಮಗೆ ಹೇಳ್ತೀನಿ. ಬಟ್ ದಿಸ್ ಇಸ್ ಬ್ರಾಡ್ ಸ್ಪೆಕ್ಟ್ರಮ್. ಸಮ್ಮರ್ಗೆ ನಾನು ಯೂಶ್ವಲಿ ಬ್ರಾಡ್ ಸ್ಪೆಕ್ಟ್ರಮ್ನ ಹಚ್ಚೋಕ್ಕೆ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ದಿಸ್ ಇಸ್ PA 4+. ಸೊ ದಿಸ್ ಇಸ್ ವೆರಿ ನೈಸ್. ಇದು ನನಗೆ 324 ರುಪೀಸಿಗೆ ಸಿಕ್ತು ಅಮೆಝಾನಿಂದ. ಆ್ಯಂಡ್ ದಿಸ್ ಇಸ್ ವೆರಿ ನೈಸ್. ಸೊ ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ಸೆಕೆಂಡ್ ಇಸ್ ನನ್ನ ಆಫೀಸ್ ಟೇಬಲ್ಗೆ ನಾನು ಇಂಡೋ ಪ್ಲ್ಯಾಂಟ್ಸ್ ತರ್ಸೋಣ ಅಂತ ಮಾಡಿದೆ. ಇದು ZZ ಪ್ಲ್ಯಾಂಟ್ಸ್ ಅಂತ ತರಿಸಿದೆ. ಇದು ಆ್ಯಕ್ಚುಲಿ ಡ್ರೈಡ್ ಇತ್ತು. ಇದನ್ನು ನಾನು ಸ್ವಲ್ಪ ಬೆಳಗ್ಗೆ ಹೊತ್ತು ಎಲ್ಲಿ ಬಿಸಿಲು ಬರುತ್ತೆ ಒಂದು ಸ್ವಲ್ಪ ಅಲ್ಲಿ ಇಟ್ಟು ಇದು ಸ್ವಲ್ಪ ಈಗ ಗ್ರೀನ್ ಆಗಿದೆ. ಇದೆಲ್ಲ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಡ್ರೈಡ್ ಆಗಿತ್ತು. ಸೊ ನಮ್ಮಮ್ಮ ಇದನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ, ನಾ ತರಿಸಿ ನಮ್ಮಮ್ಮ ಕೇರ್ ಮಾಡ್ತಿದ್ದಾರೆ. ಸೊ ಇದೊಂದು, ಇದು ಸೆಲ್ಫ್ ವಾಟ್ರಿಂಗ್ ಪಾಟ್ ಅಲ್ಲ, ಸೊ ಅದಕ್ಕೋಸ್ಕರ ಹಿಂಗೆ ಒಂದು ತಟ್ಟೆ ಥರ ಇಟ್ಟಿದ್ದೀವಿ. ಆ್ಯಂಡ್ ಇದು ಚೆನ್ನಾಗಿ ಕಾಣುತ್ತೆ ಆಫೀಸ್ ಟೇಬಲ್ ಮೇಲೆ. ಸೊ ಇದೊಂದು ತರಿಸಿದ್ದೆ. ಆ್ಯಂಡ್ ಸೆಕೆಂಡ್ ಇಸ್ ಇದು ಕ್ಯಾರಿ ಅಂತ ತುಂಬ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಎಲ್ಲ ಕಡೆ, ಅದೇ ಕ್ಯಾರಿ ಕ್ಯಾರಿ ಕ್ಯಾರಿ. ಸೊ ಅದಕ್ಕೋಸ್ಕರ ಇದು ಸೆಲ್ಫ್ ವಾಟ್ರಿಂಗ್ ಪ್ಲ್ಯಾಂಟ್ನ ತರಿಸಿದೆ. ಬಟ್ ಇದೇನು ಬೆಳೀತಾನೆ ಇಲ್ಲ, ಇಷ್ಟು ಉದ್ದ ಇತ್ತು, ಅದು ಒಣಗಿ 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 ಇಷ್ಟು ತನಕ ಬಂದಿದೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಇಲ್ಲಿ ಕಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಫಾಸ್ಟಾಗಿ ಗ್ರೋತ್ ಆಗಲಿ ಅಂತ. ಏನಕ್ಕೆ ಬಿಸಿಲಲ್ಲಿ ಇಡ್ತೀನಿ, ಏನಾದ್ರು ಟಿಪ್ಸ್ ಇದ್ರೆ ಹೇಳಿ ಇದನ್ನು ಹೆಂಗೆ ಕೇರ್ ಮಾಡೋದು ಅಂತ. ಸೊ ಇದು ಸೆಲ್ಫ್ ವಾಟ್ರಿಂಗ್ ಪ್ಲ್ಯಾಂಟ್ಸ್, ಇದು ಆಫೀಸ್ ಟೇಬಲ್ ಮೇಲೆ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದು ಅಷ್ಟು ಮೇಂಟೆನೆನ್ಸ್ ಇರಲ್ಲ ಸೆಲ್ಫ್ ವಾಟ್ರಿಂಗ್ ಇರೋದ್ರಿಂದ. ಸೊ ದಿಸ್ ಇಸ್ ಆಲ್ಸೋ ವೆರಿ ನೈಸ್. ಆ್ಯಂಡ್ ಸೆಕೆಂಡ್ಲಿ ಇಂದುಲೇಖ ಅವ್ರ ಕಡೆಯಿಂದ ಇದು ಹೇರ್ ನ್ಯೂ ಗ್ರೋಸ್ ಅಂತ ಒಂದು ಹೊಸ ರೇಂಜ್ನ ಬಿಟ್ಟಿದ್ದಾರೆ ಇಂದುಲೇಖ ಅವರು. ಸೊ ಅದಕ್ಕೋಸ್ಕರ ಇದು 2 ಬಾಟ್ಲು ತರಿಸಿದ್ದೀನಿ. ಸೊ ನನಗೆ ಹೆರಿಡಿಟಿ ಇರೋದ್ರಿಂದ ಇಲ್ಲೆಲ್ಲ ಸ್ವಲ್ಪ ಹೇರ್ ಇರ್ತಿರ್ಲಿಲ್ಲ, ಈಗ ಮೇಂಟೈನ್ ಮಾಡಿ ಮಾಡಿ ನಾವು ಇಟ್ ಇಸ್ ದೇರ್. ರೋಸ್ ವಾಟರ್ ಹಚ್ತಿದ್ದೀನಿ, ಸಮ್ ಐ ಟಾಕ್ ಅಬೌಟ್ ದ್ಯಾಟ್ ಆಲ್ಸೋ. ಬಟ್ ಇದು ಇಂದುಲೇಖ ಅವ್ರದ್ದು, ಭೃಂಗ, ಆಮ್ಲ, ಭ್ರಾಮಿ, ಆಲ್ಮಂಡ್ ಅಂತ ಇದೆ. ನೋಡೋಣ, ಟ್ರೈ ಮಾಡೋಣ. ಇದು ನ್ಯೂ ರೇಂಜ್ ಅವರು ಬಿಟ್ಟಿರೋದು. ಸೊ ದಿಸ್ ಇಸ್, ಇದು 2 ತರಿಸ್ದೆ. ಸೊ ಇದು ನನಗೆ 400 ಚೇಂಜ್ ಇದ್ದಿತ್ತು.
ಆ್ಯಂಡ್ ಯಾ ಪ್ಲ್ಯಾನ್ಸ್ ಸೆಲ್ಫ್ ಆರ್ಡರಿಂಗ್ ಪ್ಲ್ಯಾನ್ ನನಗೆ 300 ಆ ಥರ ಬಿತ್ತು, ಆ್ಯಂಡ್ ಝೆಡ್ ಝೆಡ್ ಪ್ಲ್ಯಾನ್ ಟು 300 ಚೇಂಜ್ಗೆ ಬಿತ್ತು. ಸೆಲ್ಫ್ ಆರ್ಡರಿಂಗ್ ಪ್ಲ್ಯಾನ್ ನನಗೆ 300 ಆ ಥರ ಬಿತ್ತು, ಆ್ಯಂಡ್ ಝೆಡ್ ಝೆಡ್ ಪ್ಲ್ಯಾನ್ ಟು 300 ಚೇಂಜ್ಗೆ ಬಿತ್ತು. ಯಾ ಆ್ಯಂಡ್ ಒನ್ ಮೋರ್ ಇಸ್ ನನ್ನ ಫೇವ್ರೆಟ್, ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ ಇದ್ರ ಮೇಲೆ, ದಟ್ ಈಸ್ ಬಿ ಬಾಡಿ ವೈಸ್ ಅವ್ರದ್ದು ಸ್ನೇ ಮಿಕ್ಸು. ಸೊ ಇದಕ್ಕಿಂತ ಮುಂಚೆ ನಾನು ಆ ಕಾಸ್ರೆಕ್ಸ್ದು ಏನು ಬರ್ತಿತ್ತು ಅದನ್ನು ಹಚ್ತಿದ್ದೆ, ಆ್ಯಂಡ್ ಅದು ನಾನು ಆಲ್ಮೋಸ್ಟ್ ನಾನು 3 ಮಂತ್ಸ್ ಹಚ್ಚಿದ್ದೀನಿ. ಸೊ ಯು ಕ್ಯಾನ್ ಸಿ ನಾನು ಟ್ರೆಟಿನಾಯಿನ್ ಕೂಡ ಹಚ್ತಿದ್ದೆ, 6 ಮಂತ್ಸಿಂದ ಟ್ರೆಟಿನಾಯಿನ್ ಕೂಡ ಹಚ್ತಿದ್ದೀನಿ. ಸೊ ಈ ಥರ ಇದೆ ಈಗ ಸದ್ಯಕ್ಕೆ ಸ್ಕಿನ್ನು, ಏನೂ ಹಚ್ಚಿಲ್ಲ, ಜಸ್ಟ್ ಮಾಯಿಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನ್ ಹಚ್ಚಿರೋದು. ಇಲ್ಲೂ ಸ್ವಲ್ಪ ಪರ್ಜಿಂಗ್ ಇತ್ತು, ಬಟ್ ಈಗ ಅದೆಲ್ಲ ಹೀಲ್ ಆಗ್ತಾ ಇದೆ. ಸೊ ಯಾ ಇದು ಕಾಸ್ರೆಕ್ಸ್ ಇಸ್ ಅ ಕೊರಿಯನ್ ಪ್ರಾಡಕ್ಟ್, ಸೊ ಇಂಡಿಯನ್ ಏನಾದ್ರು ಟ್ರೈ ಮಾಡೋಣ ಅಂತ ಹೇಳಿ ಈ ಬಿ ಬಾಡಿ ವೈಸ್ದು ತರಿಸಿದೆ. ಸೊ ಇದರಲ್ಲಿ ಕೂಡ 96% ಸ್ನೇಲ್ ಮ್ಯೂಸಿನ್ ಇದೆ, ಆ್ಯಂಡ್ ವಿಟಮಿನ್ B5 ಇಸ್ ನಿಯಾಸಿನಮೈಡ್ ಆ್ಯಂಡ್ ಅಲೋವೆರಾ ಎಕ್ಸ್ಟ್ರಾಕ್ಟ್ ಇದೆ. ಬೆಸ್ಟ್ ರಿಸಲ್ಟ್ಸ್ ಇನ್ 3 ಮಂತ್ಸ್, ಫೇಡ್ ಡಾರ್ಕ್ ಸ್ಪಾಟ್ಸ್, ಪ್ರೊವೈಡ್ ಡೀಪ್ ಹೈಡ್ರೇಷನ್, ಫ್ರೆಗ್ರೆನ್ಸ್ ಫ್ರೀ, ಪ್ಯಾರಬಿನ್ ಫ್ರೀ, ಆಲ್ಕೋಹಾಲ್ ಫ್ರೀ ಎಲ್ಲ ಇದೆ. ಸೊ ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ ನಾನು, ಮಾಡಬೇಕು. ಆ್ಯಂಡ್ ದಿಸ್ ಇಸ್ 100 ml, ಆ್ಯಂಡ್ ಇದು ನನಗೆ 650 ಸಿಕ್ತು. ನೋಡೋಣ ಇದರ ಎಕ್ಸ್ಪೆಕ್ಟೇಷನ್ಸ್ ಹೆಂಗಿದೆ ಏನು ಎತ್ತ ಅಂತೆಲ್ಲ. ಆ್ಯಂಡ್ ಐ ಗಿವ್ ಯು ದಿಸ್ ರಿವ್ಯೂ ಆಲ್ಸೊ, ಐ ಹ್ಯಾವೆಂಟ್ ಓಪನ್ ದ ಸೀಲ್ ಎಟ್. ಸೊ ಸದ್ಯಕ್ಕೆ ಇಷ್ಟೆಲ್ಲ ಕಸ್ತೆ ಈ ಮಂತ್. ಆ್ಯಂಡ್ ನಂಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇರೋದು ಈ ಪ್ರಾಡಕ್ಟಲ್ಲಿ, ಅಂದರೆ ಇದೊಂದೇ ಇದು ಹೆಂಗೆ ವರ್ಕ್ ಆಗುತ್ತೆ ಅದರ ಥರನೇ ಇರುತ್ತಾ, ಅದು ಹಿಂಗಂದರೆ ಸಾಕು ನಿಮಗೆ ಅದು ಒಂದು ಸ್ಟ್ರೆಚ್ ನೋಡ್ಬೋದಿತ್ತು, ಬಟ್ ಇದರಲ್ಲಿ ಆ ಸ್ಟ್ರೆಚ್ ಇರೋಲ್ಲ, ಲೆಸ್ ಸ್ಟಿಕಿ ಅಂತೆಲ್ಲ ಇದೆ. ಸೊ ಅದನ್ನು ಯೂಸ್ ಮಾಡಿ ಇದನ್ನು ಮಾಡಿದಾಗ ಹೆಂಗೆ ಅನಿಸುತ್ತೆ ಅದೆಲ್ಲನೂ ನಿಮಗೆ ಹೇಳ್ತೀನಿ. ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಆ್ಯಂಡ್ ಯಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಹ್ಯಾಪಿ ವೀಕೆಂಡ್ ಆಲ್.